ಹಲೋ, ಹೇಗಿದ್ದೀರ ಎಲ್ಲರೂ? ಸಾರಿ, ನಾನು ನಿನ್ನೆ ಲೈವ್ ಬರಲಿಕ್ಕೆ ಆಗಲಿಲ್ಲ. ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ ನನಗೆ, ಹಾಗೂ ಸ್ವಲ್ಪ ಬ್ಯುಸಿ ಕೂಡ ಇದ್ದೆ. ಹಾಗಾಗಿ ನಿನ್ನೆ ಲೈವ್ ಬರಲಿಕ್ಕೆ ಆಗಲಿಲ್ಲ ನನಗೆ. ಓಕೆ, ನಾನು ಇವತ್ತು ಡಾರ್ಕ್ ಸರ್ಕಲ್ಗೆ ನಿಮಗೆ ವೀಡಿಯೋನ ತಗೊಂಡು ಬಂದಿದ್ದೀನಿ. ಸುಮಾರು ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರು, ಅಕ್ಕ ಪ್ಲೀಸ್ ಡಾರ್ಕ್ ಸರ್ಕಲ್ಗೆ ಏನಾದರೂ ಇದ್ದರೆ ಹೇಳಿ ಅಂತೇಳಿ. ಇವಾಗ ಈ ವಿಡಿಯೋ ತುಂಬ ಅಗತ್ಯ ಉಂಟು, ಯಾಕೆಂದರೆ ಹೆಚ್ಚಾಗಿ ಎಕ್ಸಾಮ್ಸ್ ಎಲ್ಲ ಇವಾಗ ಸ್ಟಾರ್ಟ್ ಆಗ್ತಾ ಉಂಟು. ಮಕ್ಕಳು ಹೆಚ್ಚಾಗಿ ಕಲಿತಾರೆ, ರಾತ್ರಿ ತುಂಬ ಹೊತ್ತು ಕೂತ್ಕೊಂಡು ಕಲಿತಾರೆ, ಹಾಗೂ ಬೆಳಿಗ್ಗೆ ಬೇಗ ಹೇಳ್ತಾರೆ. ಹಾಗಾಗಿ ಡಾರ್ಕ್ ಸರ್ಕಲ್ ಆಗೋದು ಈಗ ತುಂಬ ಜಾಸ್ತಿ. ನನ್ನ ಮಗನಿಗೂ ಈಗ ದೊಡ್ಡವನಿಗೆ ಹಾಗೆ ಆಗಿದೆ. ನಿನ್ನೆ ಹೇಳ್ತಾ ಇದ್ದ, ಅಮ್ಮ ಡಾರ್ಕ್ ಸರ್ಕಲ್ ಆಗಿದ್ದರೆ ಪ್ಲೀಸ್ ಏನಾದರೂ ರೆಮಿಡಿ ಮಾಡಿ ಅಂತ ಹೇಳಿ. ಹಾಗಾಗಿ ನಾನಿವತ್ತು ರೆಮಿಡಿಯನ್ನು ಮಾಡಿದ್ದೀನಿ. ಇದನ್ನು ನೀವು ಸ್ಟೋರ್ ಮಾಡಿ ಕೂಡ ಇಡ್ಬೋದು, ಹಾಗೂ ಡೈಲಿ ಇದನ್ನು ಮಲಗುವ ಮೊದಲು ನೀವು ಯೂಸ್ ಮಾಡಬೇಕು. ಖಂಡಿತವಾಗಲೂ ಇದರಿಂದ ನಿಮ್ಮ ಡಾರ್ಕ್ ಸರ್ಕಲ್ ದೂರ ಆಗುತ್ತೆ. ಹೆಚ್ಚಾಗಿ ಈಗಿನ ಲೈಫ್ ಸ್ಟೈಲೇ ಆಗಿದೆ. ಫಸ್ಟಿಗೆ ನೋಡಿ, ಚೆನ್ನಾಗಿ ನೀವು ನೀರು ಕುಡಿಬೇಕು. ನೀರು ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಬಾಡಿಯಲ್ಲಿ ಏನು, ನಮ್ಮ ಸ್ಕಿನ್ನಿಗಿರಲಿ ಅದು ನಮ್ಮ ಬಾಡಿಗಿರಲಿ, ಎಲ್ಲದಕ್ಕೂ ನೀರು ತುಂಬ ಅಗತ್ಯ. ನೀರು ಫಸ್ಟಾಗಿ ಕುಡಿಯಿರಿ, ಎಲ್ಲರೂ ಚೆನ್ನಾಗಿ ನೀರು ಕುಡಿಯಿರಿ. ಆಮೇಲೆ ಹೆಚ್ಚಾಗಿ ರಾತ್ರಿ ಸ್ವಲ್ಪ ಬೇಗ ಮಲಗಲಿಕ್ಕೆ ಸ್ಟಾರ್ಟ್, ನಿದ್ದೆ ತುಂಬ ಸ್ಕಿಪ್ ಮಾಡಿದರೆ ಡಾರ್ಕ್ ಸರ್ಕಲ್ ಆಗೋದು ಬೇಗ. ಹಾಗೂ ಟೆನ್ಷನ್ ತೊಗೊಂಡ್ರೂ ಹಾಗೆ ಆಗುತ್ತೆ, ತುಂಬ ಪ್ರೆಷರ್ ತೊಗೊಂಡ್ರೂ ಹಾಗೆ ಆಗುತ್ತೆ. ಹಾಗಾಗಿ ಅಂಥದ್ದೆಲ್ಲ ಸ್ವಲ್ಪ ನೀವು ಸ್ಕಿಪ್ ಮಾಡಿ, ನಿದ್ದೆ ಸ್ವಲ್ಪ ಬೇಗ ಮಾಡಿ, ಬೆಳಿಗ್ಗೆ ಬೇಕಿದ್ರೆ ಬೇಗ ಹೇಳಿ, ಹೀಗೆಲ್ಲ ಮಾಡೋದ್ರಿಂದ ಸ್ವಲ್ಪ ಒಳ್ಳೆಯದು. ಈಗ ನಾನು ನಿಮಗೆ ರೆಮಿಡಿ ಯಾವುದು ಮಾಡಬೇಕು, ಹಾಗೂ ಹೇಗೆ ಇದನ್ನು ಮಾಡೋದು, ಹಾಗೂ ಹೇಗೆ ಇದನ್ನು ಯೂಸ್ ಮಾಡೋದು ಎಲ್ಲವನ್ನು ಈಗ ತೋರಿಸ್ತೀನಿ ನಿಮಗೆ. ಎಲ್ಲ ಹೋಮ್ ರೆಮಿಡಿಯು ತುಂಬ ಒಳ್ಳೆ ಎಫೆಕ್ಟಿವ್ ಆಗಿದ್ದು, ನೀವು ಯೂಸ್ ಮಾಡಿ, ಡೈಲಿ ಯೂಸ್ ಮಾಡಿ ನೋಡಿ, ನಿಮಗೆ ಫಸ್ಟಿಗೆ ಒಂದು 3 ದಿನದಲ್ಲಿ ಗೊತ್ತಾಗುತ್ತೆ ಇದರ ರಿಸಲ್ಟ್ ನಿಮಗೆ ಹೇಗೆ ಆಗುತ್ತೆ ಅಂತ ಹೇಳಿ. ಆಮೇಲೆ ಇದನ್ನು ಡೈಲಿ ನೈಟ್ಗೆ ಯೂಸ್ ಮಾಡಿ, ಓಕೆಲ್ಲ? ಈಗ ನಾನು ತೋರಿಸ್ತೀನಿ ಯಾವ ರೀತಿ ರೆಮಿಡಿ ಮಾಡೋದು ಅಂತ ಹೇಳಿ. ನಾನಿಲ್ಲಿ ಫಸ್ಟಿಗೆ ಕುಕ್ಕುಂಬರನ್ನು ಯೂಸ್ ಮಾಡಿದ್ದೀನಿ. ಕುಕ್ಕುಂಬರ್ ಅಂದರೆ ಮುಳ್ಳು ಸೌತೆ ಅಂತ ಹೇಳ್ತೀವಿ ನೋಡಿ, ಅದು ಕುಕ್ಕುಂಬರ್ ಅಂತ ಹೇಳ್ತೀವಿ. ಅದನ್ನು ಪೇಸ್ಟ್ ಮಾಡಿದ್ದೀನಿ. ಫಸ್ಟಿಗೆ ಮಿಕ್ಸಿಯಲ್ಲಿ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿ ಇದನ್ನು ಸ್ಟ್ರೈನ್ ಮಾಡೋಣ, ಸೋಸೋಣ. ಇದನ್ನು ಇದರ ನೀರು ಮಾತ್ರ ಸಿಕ್ಕಿದರೆ ಸಾಕು ನಮಗೆ, ಹಾಗಾಗಿ ಇದನ್ನು ಚೆನ್ನಾಗಿ ಸೋಸೋಣ. ಇದರಲ್ಲಿ ತುಂಬ ನೀರಿರುತ್ತೆ, ಹಾಗಾಗಿ ನೋಡಿ ನೀರು ಬರ್ತಾ ಉಂಟು. ಎಲ್ಲ ನೀರು ಇದರದ್ದು ಚೆನ್ನಾಗಿ ಸೋಸಿ ತೆಗೀರಿ. ಓಕೆ, ನೋಡಿದ್ರಲ್ಲ. ಇವಾಗ ಇದಕ್ಕೆ ನಾವು ಚಂದನ್ ಪೌಡರ್ ಅಂತ ಹೇಳ್ತೀವಿ ನೋಡಿ, ನಿಮಗೆ ಈಸಿಯಲ್ಲಿ ಸಿಗುತ್ತೆ ಚಂದನ್ ಪೌಡರ್. ಬೇಕಿದ್ರೆ ಇದರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ತೊಗೊಳ್ಬೋದು. ಚಂದನ್ ಪೌಡರನ್ನು ನಾನು 1 ಸ್ಪೂನಷ್ಟು ಆ್ಯಡ್ ಮಾಡಿದ್ದೀನಿ. ಆಮೇಲೆ ಮುಲ್ತಾನಿ ಮಿಟ್ಟಿ ಅಂತ ಹೇಳ್ತೀವಿ ನೋಡಿ, ಇದು ಮುಲ್ತಾನಿ ಮಿಟ್ಟಿ ವಿತ್ ಕುಕುಂಬರ್ ನಂದು. ಇದರಲ್ಲಿ ಆಲ್ರೆಡಿ ಕುಕುಂಬರ್ ಇದ್ದು ಅಂಶ ಇದೆ, ಆದರೂ ನಾನು ಕುಕುಂಬರ್ ಪೇಸ್ಟ್ ಯೂಸ್ ಮಾಡಿದ್ದೀನಿ. ನೀವು ಕೇವಲ ಮುಲ್ತಾನಿ ಮಿಟ್ಟಿ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಇದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿಂದ ನೋಡ್ಬೋದು. ಇದನ್ನು ನೋಡಿ ಎಷ್ಟು ನಿಮಗೆ ಅಂದರೆ ದಪ್ಪ ಪೇಸ್ಟ್ ಬೇಕು, ಎಷ್ಟು ದಪ್ಪ ಪೇಸ್ಟ್ ಆಗುತ್ತೆ ಅಷ್ಟು ತನಕ ನೀವು ಅದಕ್ಕೆ ಮುಲ್ತಾನಿ ಮಿಟ್ಟಿಯನ್ನು ಆ್ಯಡ್ ಮಾಡಿ. ಎಲ್ಲನೂ ನಮ್ಮ ಕಣ್ಣಿಗೆ ತುಂಬ ಒಳ್ಳೆಯದು, ತಂಪು ನೀಡುತ್ತೆ ನೋಡಿ. ಇದು ಕೊತ್ತಂಬರಿ ಹುಡಿ ಅಂತ ಹೇಳ್ತೀವಿ ನೋಡಿ, ಕೋರಿಯಂಡರ್ ಪೌಡರ್ ಅಂತ ಹೇಳ್ತೀವಿ, ಅದನ್ನು ನಾನು ಯೂಸ್ ಮಾಡಿದ್ದೀನಿ. ತುಂಬ ಒಳ್ಳೆಯದಿದು, ನೀವು ನೋಡಿರ್ಬೋದು ಕಣ್ಣು ಕೆಂಪಾಗುತ್ತೆ ನಮಗೆ ಕೆಲವೊಮ್ಮೆ. ಆವಾಗ ಕೂಡ ಕೊತ್ತಂಬರಿ ನೀರನ್ನು ನಮ್ಮ ಕಣ್ಣಿಗೆ ನಾವು ಹಾಕ್ತೀವಿ, ತುಂಬ ತಂಪು ಕೊಡುತ್ತೆ ಇದು. ಇದು ಅರಿಶಿನ ಪೌಡರ್, ಟರ್ಮರಿಕ್ ಪೌಡರ್ ಅಂತ ಹೇಳ್ತೀವಿ ನೋಡಿ ಅದನ್ನು. ಟರ್ಮರಿಕ್ ಪೌಡರ್ ಹೆಚ್ಚಾಗಿ ಅಂಗಡಿಯಲ್ಲಿ ಪ್ಯೂರ್ ಆಗಿ ಸಿಗುವುದಿಲ್ಲ ಕೆಲವೊಮ್ಮೆ, ಹಾಗಾಗಿ ನಿಮಗೆ ಎಲ್ಲಿ ಪ್ಯೂರ್ ಆಗಿ ಆಯುರ್ವೇದಿಕ್ ಶಾಪಲ್ಲೆಲ್ಲ ಸಿಕ್ಕಿದರೆ ಅದನ್ನು ಯೂಸ್ ಮಾಡಿ. ಆಮೇಲೆ ಇದು ಗುಲಾಬ್ ಜೆಲ್ ಅಂತ ಹೇಳ್ತೀವಿ ನೋಡಿ, ಗುಲಾಬಿ ನೀರು ಅಂತ ಹೇಳ್ತೀವಿ, ರೋಸ್ ವಾಟರ್. ಅದನ್ನು ನಾನು ಇಲ್ಲಿ ಒಂದು 4-5 ಡ್ರಾಪ್ಸಷ್ಟು ಹಾಕಿದ್ದೀನಿ. ಆಮೇಲೆ ಬಾದಾಮ್ ಆಯಿಲ್, ಬಾದಾಮ್ ಆಯಿಲ್ ಕೂಡ ಅಷ್ಟೇ, ನಾನಿಲ್ಲಿ ಒಂದು 4-5 ಡ್ರಾಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಒಳ್ಳೆ ರೀತಿಯಲ್ಲಿ ಇದು ಮಿಕ್ಸ್ ಆಗಬೇಕು. ಬಾದಾಮ್ ಆಯಿಲ್ ಇಲ್ಲದರೆ ಬಾದಾಮ್ ಹುಡಿಯನ್ನು ಕೂಡ ನೀವು ಯೂಸ್ ಮಾಡ್ಬೋದು ನೋಡಿ. ಇದನ್ನು ಈಗ ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಡಬ್ಬದಲ್ಲಿ ಹಾಕಿ ನೀವು ಫ್ರಿಜ್ಜಲ್ಲಿ ಇಡಬೇಕು, ಮತ್ತು ದಿನಾಲು ನೈಟ್ ಇದನ್ನು ನೀವು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ನೀವು ಮಲಗಬೇಕು. ಓಕೆ, ನೋಡಿದ್ರಲ್ಲ ರೆಮಿಡಿಯನ್ನು. ಇದನ್ನು ನೀವು, ನಾನು ಹೇಳಿದೆ ನೋಡಿ, ಸ್ಟೋರ್ ಮಾಡಿ ಇಡಿ ಅಂತ ಹೇಳಿ, ಹಾಗೆ ಸ್ಟೋರ್ ಮಾಡಿ ಇಡಿ. ಇವಾಗ ನಾನು ನಿಮಗೆ ತೋರಿಸ್ತೀನಿ ಇದನ್ನು ಹೇಗೆ ಅಪ್ಲೈ ಮಾಡಬೇಕಂತ ಹೇಳಿ. ಫಸ್ಟಿಗೆ ರಾತ್ರಿ ಮಲಗುವ ಮೊದಲು ಏನು ನೀವು ಹಾಕಿದ್ದೀರಿ ಕಣ್ಣು ಕೆಳಗೆ, ಕನ್ಸೀಲರ್ ಇರಲಿ ಅಥವಾ ಮೇಕಪ್ ಇರಲಿ, ಕಾಜಲ್ ಇರಲಿ, ಐಲ್ಯಾಶ್ ಇರಲಿ, ಏನು ಇರಲಿ, ಅದನ್ನು ಫಸ್ಟಿಗೆ ರಿಮೂವ್ ಮಾಡಿ, ಫುಲ್ ಕ್ಲೀನ್ ಮಾಡಿಬಿಡಿ. ಒಂದೇ ಕೊಕೊನೆಟ್ ಆಯಿಲಿಂದ ಕ್ಲೀನ್ ಮಾಡಿ, ಅಥವಾ ನಿಮ್ಮದು ಮೇಕಪ್ ರಿಮೂವಲ್ ಏನಾದರೂ ಇದ್ದರೆ ಅದರಿಂದ ಕ್ಲೀನ್ ಮಾಡಿ, ಫಸ್ಟಿಗೆ ಫುಲ್ ಏನು ಇದ್ದರೂ ಕ್ಲೀನ್ ಮಾಡಿಬಿಡಿ. ಆಮೇಲೆ ಈ ರೆಮಿಡಿಯನ್ನು ಯೂಸ್ ಮಾಡಿ. ಓಕೆ, ಇದನ್ನು ಏನು ದೊಡ್ಡ ಕೆಲಸ ಇಲ್ಲ. ಹೀಗೆ ಕಣ್ಣು ಕೆಳಗೆಯಿಂದ ಫುಲ್ ಮೇಲೆ ತನಕ, ಫುಲ್ ಸರ್ಕಲಿಗೆ ನಾವು ಇದನ್ನು ಅಪ್ಲೈ ಮಾಡಬೇಕು ಈ ರೀತಿ.
ಇದರಲ್ಲಿ ಮುಲ್ತಾನಿ ಮಿಟ್ಟಿ ಇರೋದ್ರಿಂದ ಇದು ಬೇಗನೆ ಒಣಗುತ್ತೆ. ನೀವೇನು ಟೆನ್ಷನ್ ಮಾಡಬೇಕಂತ ಏನಿಲ್ಲ, ಇದು ಬೇಗ ಒಣಗುತ್ತೆ ನೋಡಿ. ಈ ರೀತಿ ಫುಲ್ಲು ನಿಮ್ಮ ಕಣ್ ಸರ್ಕಲ್ ಇದೆಲ್ಲ ಖಾಲಿ ಕೆಳಗೆ ಅಲ್ಲ, ಕೆಲವರು ಏನು ಮಾಡ್ತಾರೆ ಖಾಲಿ ಕೆಳಗೆ ಮಾತ್ರ ಇದನ್ನು ಅಪ್ಲೈ ಮಾಡ್ತಾರೆ, ಖಾಲಿ ಕೆಳಗೆಲ್ಲ, ಮೇಲೆ ಕೂಡ ಇದನ್ನು ಅಪ್ಲೈ ಮಾಡಬೇಕು. ನಮ್ಮ ಕಣ್ಣಿನ ಮೇಲೆ ರೆಪ್ಪೆ, ಇದಕ್ಕೆ ಕೂಡ ತುಂಬ ತಂಪು ಬೇಕು, ರೆಸ್ಟ್ ಬೇಕಂತ ಹೇಳ್ತೀವಿ ನೋಡಿ, ಹಾಗೆ ಇದಕ್ಕೆ ತುಂಬ ರೆಸ್ಟ್ ಬೇಕು. ಹಾಗಾದ್ರಿಂದ ಇದನ್ನು ಚೆನ್ನಾಗಿ ಈ ರೀತಿ ಅಪ್ಲೈ ಮಾಡಿ ನೋಡಿದ್ರಲ್ಲ, ಎರಡು ಕಣ್ಣಿಗೆ ಕೂಡ ಓಕೆ ಈ ರೀತಿ ಚೆನ್ನಾಗಿ ಅಪ್ಲೈ ಮಾಡಿ ಆಮೇಲೆ ನೀವು ಮಲಗಿ, ಇದನ್ನು ತೆಗಿಲಿಕ್ಕಿಲ್ಲ, ಆಮೇಲೆ ನೀವು ಮಲಗಬೇಕು. ಬೆಳಿಗ್ಗೆ ಎದ್ದೇ ಇದನ್ನು ನೀವು ವಾಶ್ ಮಾಡಬೇಕು, ಅದಕ್ಕಿಂತ ಮೊದಲು ವಾಶ್ ಮಾಡಬೇಡಿ, ಇದನ್ನು ಹಾಕಿ ನೀವು ಮಲಗಬೇಕು ಆಮೇಲೆ ವಾಶ್ ಮಾಡಬೇಕು. ಇದರಿಂದ ನೋಡಿ ಮೂರೇ ದಿನದಲ್ಲಿ ಇದರ ರಿಸಲ್ಟ್ ನಿಮಗೆ ಖಂಡಿತವಾಗಲೂ ಗೊತ್ತಾಗುತ್ತೆ. ತುಂಬ ಕೂಲ್ ಕೊಡುತ್ತೆ ನಿಮ್ಮ ಕಣ್ಣಿಗೆ, ಹಾಗೂ ನಿಮ್ಮ ಏನು ಡಾರ್ಕ್ ಸರ್ಕಲ್ ಇದೆ ಅಥವಾ ಕಣ್ಣಿಗೆ ಏನು ಸ್ಟ್ರೆಸ್ ಇದೆ ಅದೆಲ್ಲ ತೆಗೆಯುತ್ತೆ ಇದು. ಖಂಡಿತವಾಗಲೂ ನೀವು ಟ್ರೈ ಮಾಡಿ ಒಮ್ಮೆ ನೋಡಿ, ಆಮೇಲೆ ನನಗೆ ಬೇಕಿದ್ರೆ ನೀವು ಕಮೆಂಟ್ ಮಾಡಿ ಹೇಳಿ ಹೇಗಾಯ್ತು ಅಂತ ಹೇಳಿ. ಓಕೆ ನೋಡಿ, ನಾನೀಗ ಇದನ್ನು ವಾಶ್ ಮಾಡಿ ಬಂದೆ. ನೋಡ್ಬೋದು ನೀವು, ನಾನು ಸಹ ಒಂದು ಯೂಟ್ಯೂಬರ್, ಒಂದು ಹೌಸ್ ವೈಫ್ಸ್ ಎಲ್ಲ ಆಗಿ ನಾನು ಸಹ ಇಡೀ ದಿನ ವರ್ಕ್ ಮಾಡ್ತೀನಿ, ಮನೆಯಲ್ಲಿ ಆನ್ಲೈನ್ ವರ್ಕ್ ಮಾಡ್ತೀನಿ, ಆಮೇಲೆ ಮಕ್ಕಳಿಗೆ ನೋಡಬೇಕು ಎಲ್ಲ ನೋಡಿ, ನಮ್ಮದು ಕೂಡ ತುಂಬ ಟೆನ್ಷನ್ ಲೈಫ್ ಎಷ್ಟು ಹೇಳಿದರು, ಆದರೂ ನನಗೆ ಇನ್ನೂ ಕೂಡ ಡಾರ್ಕ್ ಸರ್ಕಲ್ ಎಂಬುದಿಲ್ಲ. ಅದಕ್ಕೆ ಫಸ್ಟ್ ಕಾರಣ ಒಳ್ಳೆಯಲ್ಲಿ ನೀರು ಕುಡಿಯೋದು, ಚೆನ್ನಾಗಿ ಮಲಗೋದು, ಆಮೇಲೆ ಇಂಥ ರೆಮಿಡೀಸ್ ಎಲ್ಲ. ಹಾಗಾಗಿ ಪ್ಲೀಸ್ ನೀವು ಕೂಡ ಇದನ್ನು ಯೂಸ್ ಮಾಡಿ. ನಿಮಗೆಲ್ಲರಿಗೂ ಗೊತ್ತುಂಟು ನಾನು ಹೇಳಿದ ಎಲ್ಲ ರೆಮಿಡಿ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ, ಹಾಗಾಗಿ ನಾನು ಇದನ್ನು ಕೂಡ ನಿಮಗೆ ಹೇಳ್ತಾ ಇದ್ದೀನಿ. ಪ್ಲೀಸ್ ನೀವು ಇದನ್ನು ಯೂಸ್ ಮಾಡಿ, ಆಮೇಲೆ ನನಗೆ ಹೇಳಿ ನಿಮಗೆ ಹೇಗಾಯ್ತು ಅಂತ ಹೇಳಿ. ನಾನು ಹೇಳಿದ್ದಲ್ಲ, ಇದನ್ನು ನೀವು ಫ್ರಿಡ್ಜಲ್ಲಿ ಇಡಿ ಅಂತ ಹೇಳಿ. ಫ್ರಿಡ್ಜಲ್ಲಿ ಇಡೋದು ಯಾಕೆಂದರೆ ತುಂಬ ಒಂದು ಅದು ಕುಕುಂಬರ್ ನಾವು ಕುಕುಂಬರ್ ಬಾಯ್ಲ್ ಮಾಡದೆ ಹಾಕಿರೋದ್ರಿಂದ ದಿನಾಲು ನಾವು ಮಾಡಿ ಹಾಕೋದಕ್ಕಿಂತ ಅದನ್ನು ಒಮ್ಮೆಲೆ ಮಾಡಿ ಇಡೋದು ತುಂಬ ಬೆಸ್ಟ್. ಆಮೇಲೆ ಕೂಲ್ ಯಾವಾಗಲೂ ಇದ್ದರೆ ತುಂಬ ಒಳ್ಳೆಯದು. ಕೂಲ್ ಇದ್ದರೆ ಏನಾಗುತ್ತೆ, ಒಂದ್ಮೇಲೆ ಕೂಲ್ ಇಲ್ಲದ್ರೆ ನೀವು ಐಸ್ ಕ್ಯೂಬ್ಸ್ ಹಾಕಿ ಇದು ಮಾಡ್ಬೋದು, ಆದರೆ ಇದು ಕೂಲ್ ಇರುವುದರಿಂದ ನಿಮ್ಮ ಕಣ್ಣಿಗೆ ತುಂಬ ಒಳ್ಳೆಯದು, ನಿಮಗೆ ಐಸ್ ಕ್ಯೂಬ್ಸ್ನ ಅಗತ್ಯ ಇಲ್ಲ. ಇದನ್ನು ಕೂಲಾಗಿ ಇಟ್ಟು ನೀವು ಯೂಸ್ ಮಾಡಿದರೆ ತುಂಬ ಒಳ್ಳೆಯದು ನಿಮ್ಮ ಕಣ್ಣಿಗೆ. ಹಾಗಾಗಿ ನಾನು ಹೇಳಿದೆ ಇದನ್ನು ಫ್ರಿಡ್ಜಲ್ಲಿ ಇಟ್ಟು, ಫ್ರೀಜರಲ್ಲಿ ಅಲ್ಲ, ಫ್ರಿಡ್ಜಲ್ಲಿ ಇಟ್ಟು, ಒಂದು ಡಬ್ಬದಲ್ಲಿ ಟೈಟ್ ಡಬ್ಬದಲ್ಲಿ ಹಾಕಿ ಫ್ರಿಡ್ಜಲ್ಲಿ ಇಟ್ಟು ಇದನ್ನು ಯೂಸ್ ಮಾಡಿ. ಒಂದು ವಾರಕ್ಕೆ ಆಗುವಷ್ಟು ನೀವು ಮಾಡಿದರೆ ಸಾಕು. ಕೆಲವೊಮ್ಮೆ ಬೇಕಿದರೆ ನೀವು 15 ದಿನಕ್ಕೆ ಆಗುವಷ್ಟು ಮಾಡಿ, ಆದರೆ ಒಂದು ವಾರಕ್ಕೆ ಆಗುವಷ್ಟು ಮಾಡಿ ಅದನ್ನು ಯೂಸ್ ಮಾಡಿ. ಆಮೇಲೆ ಬೇಕಿದ್ರೆ ಅದು ಖಾಲಿ ಆದಮೇಲೆ ಇನ್ನೊಮ್ಮೆ ಅದನ್ನು ಮಾಡಿ ನೀವು ನೋಡಿ, ತುಂಬ ನಿಮಗೆ ಯೂಸ್ಫುಲ್ ಆಗುತ್ತೆ ಇದು. ಖಂಡಿತವಾಗಲೂ ನಿಮ್ಮ ಡಾರ್ಕ್ ಸರ್ಕಲ್ ಇದರಿಂದ ದೂರ ಆಗುತ್ತೆ. ಓಕೆ, ಈಗ ಯಾರಿಗೆಲ್ಲ ಹಾಯ್ ಹೇಳಲಿಕ್ಕುಂಟು ಅವರಿಗೆಲ್ಲರಿಗೂ ಹಾಯ್ ಹೇಳ್ತೀನಿ. ಫಸ್ಟಾಗಿ ಪೂಜಶ್ರೀ ಅವರದ್ದು ನಿನ್ನೆ ಬರ್ತ್ಡೇ ಇತ್ತು. ಪೂಜಶ್ರೀ ಸಾರಿ, ನಾನು ನಿನ್ನೆ ಯಾವುದೇ ವ್ಲಾಗ್ ಮಾಡಿರಲಿಲ್ಲ, ಹಾಗಾಗಿ ನಾನು ಹೇಳಲಿಲ್ಲ. ಪೂಜಶ್ರೀ, ವಿಶ್ ಯು ಹ್ಯಾಪಿ ಬರ್ತ್ಡೇ, ನಿಮಗೆ ಚೆನ್ನಾಗಿರಿ ನೀವು, ಚೆನ್ನಾಗಿ ಬಾಳಿ ನೀವು. ವಿನುತ್ ಅವರ ಮಗು ತಸ್ಮೈ ಅವರದ್ದು ಬರ್ತ್ಡೇ ಇವತ್ತು. ತಸ್ಮೈ ವಿಶ್ ಯು ಹ್ಯಾಪಿ ಬರ್ತ್ಡೇ ನಿಮಗೆ. ಅವರು ಪಿಕ್ಕನ್ನು ಕಳಿಸ್ತಾರೆ, ಮಗುವ ಪಿಕ್ ನೋಡಿ, ನೀವೆಲ್ಲರೂ ಆಶೀರ್ವಾದಿಸಿ, ತುಂಬ ಮುದ್ದಾಗಿದೆ ಮಗು. ಓಕೆ, ಆಮೇಲೆ ರಾಜೇಶ್ವರಿ ಅವರ ಮಗ ನಿಶ್ಚಿತ್ ಅವರದ್ದು ಕೂಡ ಬರ್ತ್ಡೇ, ಅವರು ಕೂಡ ಪಿಕ್ಕನ್ನು ಕಳಿಸಿದ್ದಾರೆ. ನಿಶ್ಚಿತ್ ವಿಶ್ ಯು ಹ್ಯಾಪಿ ಬರ್ತ್ಡೇ ಪುಟ್ಟ, ಚೆನ್ನಾಗಿರು ನೀನು, ಹಾಗೂ ನಿಶ್ಚಿತ್ ಅವರ ಪಿಕ್ಕನ್ನು ನೋಡಿ ನೀವೆಲ್ಲರೂ ಆಶೀರ್ವಾದ ಮಾಡಿ. ನನ್ನ ಮಗಂದು ಕೂಡ ಇವತ್ತು ಬರ್ತ್ಡೇ ವಿನೋದ್ದು, ಅವರ ಪಿಕ್ಕನ್ನು ನಾನು ಕಳಿಸ್ಬೇಕದ್ದೆಲ್ಲ, ಅವನು ಹೇಗಿದ್ದ ನಿಮಗೆಲ್ಲರಿಗೂ ಗೊತ್ತುಂಟು. ಪ್ಲೀಸ್ ನಿಮ್ಮ ಆಶೀರ್ವಾದ ಒಂದಿದ್ರೆ ಸಾಕು ನನ್ನ ಮಕ್ಕಳ ಮೇಲೆ, ಅಷ್ಟೇ ನನಗೆ. ಪ್ಲೀಸ್ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗುಗೆ ಕೊಡಿ ನೀವು. ಆಮೇಲೆ ಮಧುರ ಅವರು ಚಿನ್ನು ಅವರಿಗೆ ವಿಶ್ ಯು ಹ್ಯಾಪಿ ಬರ್ತ್ಡೇ ವಿಶ್ ಮಾಡಿದ್ದಾರೆ. ಚಿನ್ನು ವಿಶ್ ಯು ಹ್ಯಾಪಿ ಬರ್ತ್ಡೇ ನಿಮಗೆ. ಮಧುರ ಅವರು ನಿಮ್ಮ ಫ್ಯೂಚರ್ ಲೈಫ್ ಚೆನ್ನಾಗಿರಲಿ, ಹಾಗೂ ನಿಮ್ಮನ್ನು ಅವರು ತುಂಬ ಪ್ರೀತಿಸ್ತಾರೆ ಅಂತ ಹೇಳಿ ಅವರು ಮೆಸೇಜ್ ಕಳಿಸಿದ್ದಾರೆ. ಚಿನ್ನು ಅವರೇ ವಿಶ್ ಯು ಹ್ಯಾಪಿ ಬರ್ತ್ಡೇ ನಿಮಗೆ. ಆಮೇಲೆ ರೇಖಾ ಶ್ರೀನಿವಾಸ್, ಹಾಯ್ ಹೇಗಿದ್ದೀರಾ. ಶಮ್ಮಿ ಅವರೇ, ಹಾಯ್ ಶಮ್ಮಿ. ಕಮ್ರೂನ್ ನಿಸಾ ಅವರ ಮಗ ಸಾಹಿಲ್, ಸಾಹಿಲ್ ಹಾಯ್ ಪುಟ್ಟ. ಶಾರದ ಬಿಂದು, ಹಾಯ್ ಹೇಗಿದ್ದೀರಾ. ಓಕೆ, ಇಷ್ಟು ಜನರಿಗೆ ಹೇಳಿದ್ದೀನಿ, ಸಾರಿ ಇನ್ನು ಯಾರಿಗಾದರೂ ನಾನು ಮಿಸ್ ಮಾಡಿದರೆ ಪ್ಲೀಸ್ ಇನ್ನೊಮ್ಮೆ ಹೇಳಿ, ನೀವು ಬೇಸರ ಮಾಡಬೇಡಿ. ನನ್ನಿಂದ ಕೂಡ ಕೆಲವೊಮ್ಮೆ ಮಿಸ್ ಆಗುತ್ತೆ ಕಮೆಂಟ್ಸ್, ಹಾಗಾಗಿ ಪ್ಲೀಸ್ ನೀವು ಇನ್ನೊಮ್ಮೆ ಹೇಳಿ ನನಗೆ. ಯಾರು ಬೇಸರ ಒಂದು ಪ್ಲೀಸ್ ಮಾಡಬೇಡಿ. ಹಾಗೂ ನನ್ನ ಇನ್ನೂ ಕೂಡ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ಬೇಗನೆ
ಲಕ್ಷ ಬರಲಿಕ್ಕೆ ಆಗಿದೆ. ನಿಮ್ಮೆಲ್ಲರ ಪ್ರೀತಿಯಿಂದ ಇಷ್ಟು ಬೇಗ ನನ್ನ ಚಾನಲ್ 1 ಲಕ್ಷ ಸಬ್ಸ್ಕ್ರೈಬರ್ ಆಗ್ತಾ ಉಂಟು. ತುಂಬ ಖುಷಿಯಾಗ್ತಾ ಉಂಟು ನನಗೆ. ನಿಮ್ಮ ಪ್ರೀತಿ ಹೀಗೆ ಇರಲಿ ನನ್ನ ಚಾನಲ್ ಮೇಲೆ ಯಾವಾಗಲೂ. ತುಂಬ ಪ್ರೀತಿ ಮಾಡ್ತೀರಾ ನೀವು, ನಿಮ್ಮ ಪ್ರೀತಿ ನನ್ನ ಮೇಲೆ ಹೀಗೆ ಇರಲಿ, ನನ್ನ ಫ್ಯಾಮಿಲಿ ಮೇಲೆ ಹೀಗೆ ಇರಲಿ. ಓಕೆ, ಇನ್ನು ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಅಲ್ಲಿ ಲೈಕ್ ಉಂಟು, ಲೈಕನ್ನು ಮಾಡಿ ಎಲ್ಲರೂ. ನೀವು ಲೈಕ್ ಮಾಡಿದರೆ ನಿಮಗೆ ಗೊತ್ತುಂಟು ಏನಾಗುತ್ತೆ ಅಂತೇಳಿ, ಈ ವಿಡಿಯೋ ಎಲ್ಲ ಕಡೆ ಶೇರ್ ಆಗುತ್ತೆ. ಹಾಗಾಗಿ ಪ್ಲೀಸ್ ಲೈಕ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ, ಎಲ್ಲರ ಜೊತೆ, ಯಾರಿಗೆ ಈ ವಿಡಿಯೋನ ತುಂಬ ಅಗತ್ಯ ಉಂಟು ನೋಡಿ, ಅವರೆಲ್ಲರ ಜೊತೆ ನನ್ನ ಈ ವಿಡಿಯೋವನ್ನು ನೀವು ಶೇರ್ ಮಾಡಿ. ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.